ರೇಡಿಯೇಷನ್ ಮುಗಿಸೋದು ಜವರಾಯಿ ಗೌಡರು ಮುಗಿಸೋ ಪ್ರಯತ್ನ ಏನಾದ್ರು ಯಶವಂತಪುರದ ಮಹಾಜನತೆ ಮುಗಿಸ್ಬೇಕೇ ವಿನಃ ಸೋಮಶೇಖರ್ ಅವ್ರ ಕೈಯಿಂದ ಏನು ಮುಗಿಸೋಕೆ ಸಾಧ್ಯ ಇಲ್ಲ. ಆದರೆ ನನ್ನ ಪಕ್ಷದ ಕಾರ್ಯಕರ್ತರು ಮುಖಂಡರು ಭಾಳ ಗಟ್ಟಿಯಾಗಿ ನಿಂತು ಹೋರಾಟವನ್ನು ಮಾಡ್ತಾಯಿದ್ದಾರೆ. ಅವರು ಕಾಂಗ್ರೆಸ್ ಬಗ್ಗೆ ಜೆ ಡಿ ಎಸ್ ಬಗ್ಗೆ ಮಾತಾಡ್ತಾರಲ್ಲ, ಅವ್ರಿಗೆ ಯಾವ ನೈತಿಕತೆ ಇದೆ? ಅವರು 2013 ಇದೇ ಕಾಂಗ್ರೆಸ್ ಕಾರ್ಯಕರ್ತರು ಸ್ವಂತ ಹಣ ಹಾಕಿ ಭಿಕ್ಷೆ ಬೇಡಿ ಇವ್ರನ್ನ ಆಯ್ಕೆ ಮಾಡಿದ್ರು, 3 ಸರಿ ಸೋತಾರೆ ಅಂತ. ನಂತರ 2018 ಕಾಂಗ್ರೆಸ್ ಗೆದ್ರಿ, ಕಾಂಗ್ರೆಸ್ ಮಕ್ಕಳು ಅಂತ ಮಾತಾಡ್ತೀರಾ? ನಿಮ್ಗೆ ನಾಚಿಕೆ ಆಗಬೇಕು. ಕಾಂಗ್ರೆಸ್ನಿಂದ ಜನ್ಮ ಪಡೆದು, ನೀವು ರಾಜಕೀಯ ಪುನರ್ಜನ್ಮ ಪಡೆದು ಆ ಪಕ್ಷಕ್ಕೆ ಕೈ ಕೊಟ್ಟು ಸಿದ್ದರಾಮಯ್ಯ ದೇವರು, ಡಿ ಕೆ ಶಿವಕುಮಾರ ಮನೆ ದೇವರು ಅಂತೇಳಿ ಟಿಕೆಟ್ ಕೊಟ್ಟು ಪಡ್ಕೊಂಡು ನೀವು 2 ಸರಿ ಗೆದ್ದು ಕೊನೆಗೆ ಮಾರಾಟವಾಗಿ ಬಿ ಜೆ ಪಿಗೆ ಹೋದ್ರಿ. ನಿಮ್ಗೆ ಯಾವ ನೈತಿಕತೆ ಇದೆ? ಯಾವ ನೈತಿಕತೆ ಇದೆ? ನೈತಿಕತೆ ಇರೋ ಮಾತಾಡೋಕ್ಕೆ ನಿಮ್ಗೇನು ಇದೆಯಾ? ಇದೇ ರೀತಿ ಉದ್ದಟತನವನ್ನು ಮಾಡಿಕೊಂಡು ಇದೇ ರೀತಿ ಮುಂದುವರ್ಸಿದ್ರೆ ಅವ್ರ ಮನೆ ಮುಂದೆ ಅಥವಾ ಅವ್ರ ಬಿ ಜೆ ಪಿ ಕಚೇರಿ ಮುಂದೆ ನಮ್ಮ ಕಾರ್ಯಕರ್ತರು ಜೊತೆಗೂಡಿ ನಾವು ಅವ್ರ ಪ್ರತಿಭಟನೆ ಧರಣಿಯನ್ನು ಮಾಡಬೇಕಾಗ್ತದೆ ಅನ್ನೋ ಮಾತ್ರ ಈ ಸಂದರ್ಭದಲ್ಲಿ ನಾವು ಮಾಧ್ಯಮದ ಮೂಲಕ ಎಚ್ಚರಿಕೆ ನೀಡೋದಕ್ಕೆ ಬಯಸ್ತೀವಿ. ಇವತ್ತು ಕಂಪ್ಲೇಂಟ್ ಕೊಡ್ತೀರಾ? ಎಷ್ಟೊತ್ತು ಕಂಪ್ಲೇಂಟ್ ಕೊಡ್ತೀರಾ? ಎಕ್ಸ್ಪ್ರೆಸ್ಮೆಂಟು ಲಾಸು ಇದಕ್ಕೆ ಅಡ್ವೊಕೇಟ್ ಅಸೋಸಿಯೇಷನು ಅವರು ಎಲ್ಲ ಕರೆಕ್ಟಾಗಿ ಪಾಯಿಂಟ್ ಮಾಡಿದ್ದಾರೆ. ಐದು ಕೂಡ ಬರ್ತ್ ರೆಡಿ ಆಗಿದೆ ಟೈಪ್ ಆಗಿ ಈಗ ಹೋಗಿ ಚೀಫ್ ಎಲೆಕ್ಷನ್ ಕಮಿಷನರ್ಗೆ ಕಂಪ್ಲೇಂಟ್ನ ನಮ್ಮ ರಂಗನಾಥ ಅವರು ನೀಡ್ತಾ ಇದ್ದಾರೆ. ಅದು ಅವ್ರ ಬೆಂಬಲ ಹೋಗಿ ನಾವೆಲ್ಲ ನಿಲ್ತೀವಿ. ಎಸ್ ಸರ್. ವಿಸ್ತಾರ ನ್ಯೂಸ್, ನಿಖರ ಜನಪರ.